ಜಮೀನಿನಲ್ಲಿ ನಿಮ್ಮ ಲ್ಯಾಂಡ್ ಇದೆಯಾ, ಆ ಜಮೀನು ನಿಮ್ಮ ಹೆಸರಲ್ಲಿ ಕರೆಕ್ಟ್ ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಮೊದಲು ನಿಮ್ಮ ಜಮೀನು ಪತ್ರ ಯಾವ ರೀತಿಯಾಗಿದೆ ಆ ದಾಖಲೆಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಸಿಲಿಕಾನ್ ಸಿಟಿಯಲ್ಲಿ ನಿಮ್ಮ ಲ್ಯಾಂಡ್ ಏನಾದ್ರೂ ಇದ್ರೆ ಆ ಜಮೀನು ನಿಮ್ಮ ಹೆಸರಲ್ಲಿ ಕರೆಕ್ಟ್ ಆಗಿ ಇದೆಯಾ ಇಲ್ವಾ ಅನ್ನೋದನ್ನ ಎಲ್ಲಾ ರೀತಿಯಾದಂತ ದಾಖಲೆಗಳನ್ನ ಮೊದಲು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಜಮೀನು ಪತ್ರವನ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ನಿಮ್ಮ ಲ್ಯಾಂಡ್ ಇದ್ರೆ ಅದು ಸೇಫ್ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ನೀವು ಒಂದ್ಸಲ ನಿಮ್ಮ ಜಮೀನು ಪತ್ರವನ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲದೆಯೇ ನಿಮ್ಮ ಜಮೀನು ಶ್ಯೂರಿಟಿಯನ್ನ ಕೊಡಬಹುದು. ದುಡ್ಡು ಕೊಟ್ರೆ ಯಾರಿಗ್ ಬೇಕಾದ್ರೂ ಬೇಲ್ ಕೊಡಿಸ್ತಾನೆ ಇಲ್ಲೊಬ್ಬ ಖದೀಮ. ಬೆಂಗಳೂರಿನಲ್ಲಿ ಅಂದರಾಗಿದ್ದಾನೆ ಐನಾತಿ ಬೇಲ್ ಮ್ಯಾನ್. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಜಮೀನು ಶ್ಯೂರಿಟಿಯನ್ನ ಕೊಡಬಹುದಾಗತ್ತೆ. ದುಡ್ಡು ಕೊಟ್ರೆ ಯಾರಿಗ್ ಬೇಕಾದ್ರೂ ಈತ ಬೇಲ್ ಅನ್ನ ಕೊಡಿಸ್ತಾನೆ. ಈಗ ಅಂದರ್ ಕೂಡ ಆಗಿದ್ದಾನೆ. ಜಮೀನಿನ ಪಹಣಿ ಮ್ಯೂಟೇಷನ್ ನಂಬರ್ ಅನ್ನ ಈತ ಪಡೆದುಕೊಳ್ತಾ ಇದ್ದ. ನಕಲಿ ಶ್ಯೂರಿಟಿಯನ್ನ ನೀಡಿ ಜಾಮೀನನ್ನ ಕೊಡಿಸ್ತಾ ಇದ್ದ ಆರೋಪಿ ನವೀನ್ ಅನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಸಿಟಿ ಸಿವಿಲ್ ಕೋರ್ಟ್, ACMM ಕೋರ್ಟ್ ಗಳಲ್ಲಿ ಜಾಮೀನನ್ನ ಈತ ಕೊಡಿಸ್ತಾ ಇದ್ದ. ಅದು ಕೂಡ ಬೆಂಗಳೂರಿನಲ್ಲಿ ಏನಾದ್ರೂ ನಿಮ್ಮ ಜಮೀನಿದ್ರೆ ಆ ಜಮೀನಿನ ಪಹಣಿ ಮ್ಯೂಟೇಷನ್ ನಂಬರ್ ಅನ್ನ ಈತ ಪಡ್ಕೊಳ್ತಾ ಇದ್ದ. ನಕಲಿ ಶ್ಯೂರಿಟಿಯನ್ನ ನೀಡಿ ಜಾಮೀನನ್ನ ಕೊಡಿಸ್ತಾ ಇದ್ದ. ಭೈರೇಗೌಡ ಅನ್ನೋರ ಜಮೀನಿನ ನಕಲಿ ಪಹಣಿಯನ್ನ ಈತ ಮಾಡಿಸ್ಕೊಂಡಿದ್ದ. ನೆಲಮಂಗಲ ತಾಲೂಕಿನ ದಾಸನಪುರದ ಭೈರೇಗೌಡ ಈತನ ಹೆಸರು. 17.5 ಎಕರೆ ಜಮೀನಿನ ಪಹಣಿ ಹಾಗೂ ಮ್ಯೂಟೇಷನ್ ನ ಪ್ರತಿಯನ್ನ ಈತ ಪಡೆದುಕೊಂಡಿರ್ತಾನೆ. ಭೈರೇಗೌಡ ಅನ್ನೋರು ಅಂತ ಜಮೀನಿನ ನಕಲಿ ಪಹಣಿಯನ್ನ ಈತ ಪಡೆದುಕೊಂಡಿದ್ದಾನೆ. ನೆಲಮಂಗಲ ತಾಲೂಕಿನ ದಾಸನಪುರದ ಭೈರೇಗೌಡ ಅವರ ಜಮೀನು 17.5 ಎಕರೆ ಜಮೀನಿನ ಮ್ಯೂಟೇಷನ್ ಪ್ರತಿಯನ್ನ ಈತ ಪಡೆದುಕೊಂಡಿರ್ತಾನೆ. ಭೈರೇಗೌಡ ಅನ್ನೋರ ಜಮೀನಿನ ನಕಲಿ ಪಹಣಿಯನ್ನ ಮಾಡಿಸ್ಕೊಂಡು ಈತ ಬೇಲ್ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದ. ಆದ್ರೆ ಈಗ ಅಂಧರಾಗಿದ್ದಾನೆ. ಭೈರೇಗೌಡರ ಹೆಸರಿನಲ್ಲಿ ನಕಲಿ ವೋಟರ್ ಐಡಿಯನ್ನ ಕೂಡ ಈತ ಮಾಡಿಸಿದ್ದ. ನಕಲಿ ದಾಖಲಾತಿಯನ್ನ ನೀಡಿ ಆರೋಪಿಗಳಿಗೆ ಜಾಮೀನು ಕೊಡಿಸ್ತಾ ಇದ್ದ. ಹೊಡೆದಾಟ, ರಾಬರಿ, ಚೆಕ್ ಬೌನ್ಸ್, ಕಳ್ಳತನ, ವಾಹನ ರಿಲೀಸ್, ಡ್ರಗ್ಸ್ ಕೇಸ್ಗಳಿಗೂ ಕೂಡ ಈತ ಜಾಮೀನನ್ನ ಕೊಡಿಸ್ತಾ ಇದ್ದ. ನ್ಯಾಯಾಂಗ ಸರ್ಕಾರದ ಕಣ್ಣಿಗೆ ನವೀನ್ ಮಣ್ಣರಿಚಿದ್ದ. 25ಕ್ಕೂ ಹೆಚ್ಚು ಕೇಸ್ಗಳಲ್ಲಿ ಜಾಮೀನನ್ನ ಕೊಡಿಸಿದ್ದ ಆರೋಪಿ. ಗಾಂಜಾ ಕೇಸ್ನಲ್ಲೂ ಕೂಡ ಅನೇಕರಿಗೆ ಜಾಮೀನನ್ನ ಕೊಡಿಸಿದ್ದ. ಹೆಚ್ಚು ಕೇಸ್ಗಳಲ್ಲಿ ಈ ಆರೋಪಿ ಜಾಮೀನನ್ನ ಕೊಡಿಸಿದ್ದ. ಪ್ರಮುಖವಾಗಿ ಗಾಂಜಾ ಕೇಸ್ನಲ್ಲಿ ನೈಸೀರಿಯಾದ ಆರೋಪಿಗಳಿಗೂ ಕೂಡ ಈತ ಬೇಲ್ ಅನ್ನ ಕೊಡಿಸಿದ್ದ. ನ್ಯಾಯಾಂಗ ಹಾಗೂ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿದ್ದ ನವೀನ್ ಈಗ ಅಂಧರಾಗಿದ್ದಾನೆ. 25ಕ್ಕೂ ಹೆಚ್ಚು ಕೇಸ್ಗಳಿಗೆ ಈತ ಜಾಮೀನನ್ನ ಕೊಡಿಸಿದ್ದ. ಗಾಂಜಾ ಕೇಸ್ನಲ್ಲಿ ನೈಸೀರಿಯಾದ ಟೋನಿಗೂ ಕೂಡ ಈತ ಜಾಮೀನನ್ನ ಕೊಡಿಸಿದ್ದ. ಹಾಗೇನೆ ಶ್ಯೂರಿಟಿದಾರ ಭೈರೇಗೌಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ಕೊತ್ತನೂರು ಪೊಲೀಸರು ಶ್ಯೂರಿಟಿದಾರರನ್ನ ಇದೀಗ ಪತ್ತೆ ಹಚ್ಚಿದ್ದಾರೆ. ನಾನು ಶ್ಯೂರಿಟಿಯನ್ನ ನೀಡೇ ಇಲ್ಲ ಅಂತ ಭೈರೇಗೌಡ ಅವರು ಹೇಳಿದ್ದಾರೆ. ಯಾಕೆಂದ್ರೆ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಈತ ಈ ರೀತಿಯಾಗಿ ಮಾಡಿರ್ತಾನೆ ಅದು ಭೈರೇಗೌಡರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ನಾನು ಶ್ಯೂರಿಟಿಯನ್ನ ಕೊಟ್ಟೇ ಇಲ್ಲ ಅಂತ ಹೇಳಿದ್ದಾರೆ. ಒಂದ್ ಕಡೆಯಲ್ಲಿ ನವೀನ್ ಅನ್ನ ಈಗ ವಿಚಾರಣೆಗೆ ಒಳಪಡಿಸಿದಾಗ ಅನೇಕ ಇದೇ ರೀತಿಯಾದಂತ ಪ್ರಕರಣಗಳು ಬೆಳಕಿಗೆ ಬರ್ತಾ ಇವೆ. ಭೈರೇಗೌಡರಿಂದ ಗೊತ್ತಾಗಿದೆ ಈಗ ನಕಲಿ ಶ್ಯೂರಿಟಿದಾರ ಏನೇನ್ ಮಾಡ್ತಾ ಇದ್ದ ಅನ್ನೋದು. ನಕಲಿ ಶ್ಯೂರಿಟಿದಾರ ನವೀನ್ ಅನ್ನ ಕೊತ್ತನೂರು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆಗೂ ಕೂಡ ಒಳಪಡಿಸಿದಾಗ ಆತನಿಂದ ಇನ್ನೂ ಅನೇಕ ಪ್ರಕರಣಗಳ ಬಗ್ಗೆ ಮಾಹಿತಿ ಸಿಕ್ಕಿದೆ. ನಕಲಿ ವೋಟರ್ ಐಡಿಗಳನ್ನ ಮಾಡಿಸಿ ಈ ರೀತಿಯಾಗಿ ವಂಚನೆ ಮಾಡ್ತಾ ಇದ್ನಲ್ಲ, ಈತನ ವಿಚಾರ ಯಾವ ರೀತಿಯಾಗಿ ಬಯಲಿಗೆ ಬಂತು ಅನ್ನೋದ್ರ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನಮ್ಮ ರಿಪೋರ್ಟರ್ ಮುನಿರಾಜು ಕೊಡ್ತಾರೆ. ಮುನಿರಾಜು, ಈಗ ನವೀನ್ ಅನ್ನ ಅರೆಸ್ಟ್ ಮಾಡಿದ್ದಾರೆ, ಅದಕ್ಕೂ ಮುಂಚೆ ಈತ ಎಷ್ಟು ಜನರಿಗೆ ಈ ರೀತಿಯಾಗಿ ಮೋಸ ಮಾಡಿದ್ದ, ನ್ಯಾಯಾಂಗದ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡಿದ, ಈ ವಿಚಾರ ಬಹಿರಂಗ ಆಗಿದ್ ಹೇಗೆ, ಭೈರೇಗೌಡರು ಏನೇನ್ ಹೇಳಿದ್ದಾರೆ ಈ ಬಗ್ಗೆ? ಪ್ರತಿಮಾ, ಏನು ಬೆಂಗಳೂರಿನಲ್ಲಿ ಈ ರೀತಿ ನಕಲಿ ವೋಟರ್ ಐಡಿ ಮತ್ತೆ ನಕಲಿ ಜಮೀನಿನ ಒಂದು ಸಹಾನಿಗಳನ್ನ ರೆಡಿ ಮಾಡಿ ಒಂದು ಬೇಲ್ ಕೊಡಿಸುವಂತ ಆಸಮಿಯನ್ನ ಬೆಂಗಳೂರು ಪೊಲೀಸರು ಈಗ ಅರೆಸ್ಟ್ ಮಾಡಿರುವಂತದ್ದು. ಅದು ಕೊತ್ತನೂರು ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಬರುತ್ತೆ ಕೋರ್ಟ್ ಇಂದ. ಏನು ಯಾರೊಬ್ಬ ವ್ಯಕ್ತಿ ನಕಲಿ ಒಂದು ಸಹಾನಿಗಳು ಮತ್ತೆ ವೋಟರ್ ಐಡಿಯನ್ನ ಕೊಟ್ಟು ಜಾಮೀನನ್ನು ಕೊಡಿಸಿದ ಒಂದು ಮಾಹಿತಿ ಸಿಗುತ್ತೆ. ಈ ಮಾಹಿತಿ ಮೇರೆಗೆ ಪೊಲೀಸರು ಕಾರ್ಯಾಚರಣೆ ಮಾಡಿದಾಗ ಒಬ್ಬ ನವೀನ್ ಕುಮಾರ್ ಎಂಬತ್ತನನ್ನ ಪತ್ತೆ ಮಾಡಿದ್ದಾರೆ. ಏನ್ ಈತ ಕಳೆದ ಬಾರಿ ಒಂದು ಸಿವಿಲ್ ಕೋರ್ಟ್ ನಲ್ಲಿ ಒಂದು ಕೇಸ್ ಸಂಬಂಧಪಟ್ಟ ಹಾಗೆ ಜಾಮೀನಿಗೆ ಹಾಜರಾಗಬೇಕಾಗಿತ್ತು.
ಇತ್ತು. ಆದ್ರೆ ಆ ವೇಳೆ ಆತ ಕೋರ್ಟ್ಗೆ ಹಾಜರಾಗಿರಲಿಲ್ಲ. ಕೂಡಲೇ ಪೊಲೀಸರು ಯಾರು ಆತ ಅಂತ ಹೇಳಿ ಆತನನ್ನ ಪತ್ತೆ ಮಾಡಿದಾಗ ಅದು ಬೈರೇಗೌಡ ಎಂಬುವರ ಹೆಸರಿನಲ್ಲಿ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬಂದಿರ್ತಾರೆ. ಆದ್ರೆ ಆತ ತನಗೂ ಈ ಒಂದು ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ, ನಾನು ಅಮಾಯಕ ಅಂತ ಹೇಳಿ ನ್ಯಾಯದ ಮುಂದೆ ತನ್ನ ಹೇಳಿಕೆಯನ್ನ ದಾಖಲು ಮಾಡಿರ್ತಾನೆ. ಈ ವೇಳೆ ಕೋರ್ಟ್ ನಲ್ಲಿದ್ದಂತ ನ್ಯಾಯಾಧೀಶರು ಸಹ ಈ ಬಗ್ಗೆ ಒಂದು ಅನುಮಾನ ವ್ಯಕ್ತಪಡಿಸಿ ಪೊಲೀಸರಿಗೆ ಒಂದು ತನಿಖೆ ಮಾಡೋದಕ್ಕೆ ಸಹ ಒಂದು ಸೂಚನೆಯನ್ನ ಕೊಟ್ಟಿರ್ತಾರೆ. ಈ ವೇಳೆ ಪೊಲೀಸರು ತನಿಖೆ ಕೈಗೆತ್ತಿಕೊಂಡಾಗ ಈ ಒಂದು ನವೀನ್ ಕುಮಾರ್ ಪ್ರಕರಣ ಬೆಳಕಿಗೆ ಬಂದಿದೆ. ಈತ ಸುಮಾರು ಒಂದು 25ಕ್ಕೂ ಹೆಚ್ಚು ಕೇಸ್ಗಳಲ್ಲಿ ಈ ರೀತಿಯಾಗಿ ನಕಲಿ ದಾಖಲೆಗಳನ್ನ ನೀಡಿ ಒಂದು ಶ್ಯೂರಿಟಿಯನ್ನ ಕೊಟ್ಟು ಒಂದು ಜಾಮೀನು ಕೊಡಿಸಿರುವಂತದ್ದು ಸಹ ಈಗ ಬೆಳಕಿಗೆ ಬಂದಿದೆ. ಈಗಾಗಲೇ ಆರೋಪಿಯನ್ನ ಕೊತ್ತೂರು ಪೊಲೀಸರು ಬಂಧಿಸಿದ್ದು ಹೆಚ್ಚಿನ ವಿಚಾರಣೆಯನ್ನು ಸಹ ಮಾಡಿದ್ದಾರೆ. ಏನು ಬೆಂಗಳೂರಿನ ಹೊರವಲಯ ಮತ್ತೆ ಬೆಂಗಳೂರಿನಲ್ಲಿರುವಂತಹ ಕೆಲವು ಜಮೀನುಗಳ ದಾಖಲೆಗಳನ್ನ ನಕಲಿ ಮಾಡ್ತಿದ್ದ, ಆ ನಂಬರ್ ಗಳನ್ನ ಪಡೆದು ತನ್ನ ಹೆಸರಿನಲ್ಲಿ ಒಂದು ಅದನ್ನ ನಮೂದು ಮಾಡಿಕೊಂಡು ಈ ಅದನ್ನ ಶ್ಯೂರಿಟಿಯಾಗಿ ಎಲ್ಲ ಕೋರ್ಟ್ ಗಳಿಗೂ ಸಹ ಒಂದು ಆಧಾರ ಮಾಡ್ತಿದ್ದ ಅನ್ನೋದು ಈಗ ತನಿಖೆ ವೇಳೆ ಪತ್ತೆ ಆಗಿದೆ. ಪ್ರತಿಮಾ, ಅಂದ್ರೆ ಈಗ ಒಂದ್ ರೀತಿ ನಕಲಿ ದಾಖಲೆಗಳನ್ನ ಈತ ಸೃಷ್ಟಿ ಮಾಡಿ ಇದೇ ರೀತಿ ಅನೇಕರಿಗೂ ಕೂಡ ಮೋಸ ಮಾಡಿದ್ದಾನೆ, ನ್ಯಾಯಾಂಗದ ಕಣ್ಣಿಗೂ ಕೂಡ ಮಣ್ಣೆರಚಿದ್ದಾನೆ ಅನ್ನೋದಾದ್ರೆ ಈಗ ಬೈರೇಗೌಡರು ಕೋರ್ಟ್ಗೆ ಹಾಜರಾಗಿ ವಿಚಾರ ಹೇಳಿದ ಮೇಲೆ ಗೊತ್ತಾಗಿದೆ. ಸೊ ಇದೇ ರೀತಿಯಾಗಿ ಈತನ ಮೇಲೆ ಯಾರಾದ್ರೂ ಕಂಪ್ಲೇಂಟ್ ಕೊಡೋಕೆ ಮುಂದೆ ಬರ್ತಾ ಇದ್ದಾರಾ ಈಗ ಹೇಗೆ? ಪ್ರತಿಮಾ, ಈಗಾಗಲೇ ಆತನನ್ನ 2 ದಿನಗಳಿಂದಷ್ಟೇ ಬಂಧಿಸಿ ಒಂದು ವಿಚಾರಣೆ ಮಾಡಿದಾಗ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಮತ್ತೆ ಸಾಕಷ್ಟು ಜನರ ಒಂದು ನಕಲಿ ದಾಖಲೆಗಳನ್ನ ಸಹ ಸೃಷ್ಟಿ ಮಾಡಿರೋದ್ರಿಂದ ಅವರಿಂದಲೂ ಸಹ ಒಂದು ದೂರು ಬರ್ಬೋದು ಅಂತ ಹೇಳಿ ಈಗ ಪೊಲೀಸರು ಆತನನ್ನ ತಮ್ಮ ವಶದಲ್ಲೇ ಇಟ್ಕೊಂಡಿದ್ದಾರೆ. ಆದ್ರಿಂದ ಆತನನ್ನು ಹೆಚ್ಚಿನ ವಿಚಾರಣೆ ಮಾಡಿ ಮತ್ತಷ್ಟು ದೂರುಗಳು ಬಂದ್ರೆ ಇನ್ನಷ್ಟು ತನಿಖೆಯನ್ನ ತೀವ್ರಗೊಳಿಸೋದಕ್ಕೆ ಪೊಲೀಸರು ಸಜ್ಜಾಗಿದ್ದಾರೆ. ಪ್ರತಿಮಾ, ಅಂದ್ರೆ ಮುನಿರಾಜು, ಈತನ ಹಿನ್ನೆಲೆ ಏನು, ಈತ ಏನ್ ಕೆಲಸ ಮಾಡ್ಕೊಂಡಿದ್ದ? ಬೈಲ್ ಈ ರೀತಿಯಾಗಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಕೊಡಿಸೋದಕ್ಕೂ ಮುಂಚೆ ಈತನ ಹಿನ್ನೆಲೆ ಏನು, ಏನ್ ಮಾಡ್ಕೊಂಡಿದ್ದ ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ಕಿದ್ಯಾ? ಪ್ರತಿಮಾ, ಈತ ಬೆಂಗಳೂರಿನ ಉತ್ತರಲ್ಲಿ ನಿವಾಸಿ ಅಂತ ಹೇಳಿ ಈಗ ಗೊತ್ತಾಗಿರುವಂತದ್ದು. ಈತನ ಕಾಯಕವೇ ಇದು ಅಂತ ಹೇಳಿ ಈಗ ತಿಳಿದು ಬಂದಿದೆ. ಏನು ಆತರ ಹೆಸರಿನಲ್ಲಿ ನಕಲಿ ವೋಟರ್ ಐ ಡಿಗಳಿರ್ಬೋದು ಅಥವಾ ಬೇರೆ ಬೇರೆ ಆಧಾರ್ ಕಾರ್ಡ್ ಗಳಿರ್ಬೋದು ಮತ್ತೆ ಇತರ ದಾಖಲೆಗಳು ಸಹ ಪತ್ತೆ ಆಗಿದ್ದಾವೆ. ಈ ದಾಖಲೆಗಳನ್ನ ಬಳಸ್ಕೊಂಡು ಆತ ಬೇರೆ ಬೇರೆ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತಹ ವ್ಯಕ್ತಿಗಳಿಗೆ ಒಂದು ಬೈಲ್ ಕೊಡ್ತದ್ದು ಮತ್ತೆ ಅವರಿಂದ ಒಂದು 1000 ರೂಪಾಯಿ ಒಂದು ದುಡ್ಡನ್ನು ಮಾಡಿ ಅದನ್ನೇ ಒಂದು ಬಂಡವಾಳ ಮಾಡ್ಕೊಂಡಿರ್ತಾನೆ. ಇದೇ ರೀತಿಯಾಗಿ ಸುಮಾರು ಒಂದು 25-30 ಜನರಿಗೆ ಒಂದು ಆರೋಪಿಗಳಿಗೆ ಒಂದು ಬೈಲ್ ಅನ್ನು ಕೊಡ್ತಿದ್ದಾನೆ. ಅವರಿಂದ ಬೈಲ್ ತಗೊಂಡ ಒಂದು ಆರೋಪಿಗಳ ಬಳಿಯಿಂದಲೇ ಸುಮಾರು 50-1 ಲಕ್ಷ ರೂಪಾಯಿ ತನಕ ಒಂದು ಸಂಭಾವನೆ ಪಡ್ಕೊಂಡು ಅದನ್ನೇ ಒಂದು ಪರ್ಮನೆಂಟ್ ಕಾಯಕವನ್ನಾಗಿ ಮಾಡ್ಕೊಂಡಿರ್ತಾನೆ. ಈ ಬಗ್ಗೆ ಪೊಲೀಸರು ಸಹ ತನಿಖೆ ಮಾಡಿದಾಗ ಹೈಕೋರ್ಟ್ ನಲ್ಲೂ ಕೂಡ ಈ ರೀತಿ ಜಾಮೀನು ಕೊಡಿಸ್ತಾ ಇದ್ನ ಕೇವಲ ಸಿಟಿ ಸಿವಿಲ್ ಕೋರ್ಟ್ ನಲ್ಲಿ ಮಾತ್ರನ ಹೇಗೆ? ಪ್ರತಿಮಾ, ಸಿವಿಲ್ ಕೋರ್ಟ್ ಮತ್ತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಗಳಲ್ಲಿ ಬರುವಂತಹ ಒಂದು ಕೇಸ್ ಗಳೇನಿರ್ತವೆ ಪ್ರೈಮರಿ ಆಗಿ ಈ ಒಂದು ಪ್ರಕರಣಗಳಲ್ಲಿ ಆತ ಒಂದು ಕೇಸ್ ಗಳಿಗೆ ಒಂದು ಜಾಮೀನನ್ನು ಕೊಡಿಸಿದ್ದ. ಏನ್ ಮೋಟರ್ ವೆಹಿಕಲ್ ಕಳ್ಳತನ ಇರ್ಬೋದು ಅಥವಾ ಬೇರೆ ಹೊಡೆದಾಟ ಇರ್ಬೋದು ಅಥವಾ ಹಲ್ಲೆ ಕೇಸ್ ಗಳಿರ್ಬೋದು ಮತ್ತೆ ಕಳ್ಳತನ ಪ್ರಕರಣಗಳು, ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಮೊದಲಿಗೆ ಯಾರು ಪ್ರೈಮರಿ ಕೋರ್ಟ್ ಗೆ ಹೋಗ್ತಾರೆ ಅಂತವ್ರಿಗೆ ಒಂದು ಜಾಮೀನಿಗೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನ ಮಾಡ್ತಿದ್ದ. ಈತನನ್ನು ಯಾರಾದ್ರೂ ಸಂಪರ್ಕ ಮಾಡಿದ್ರೆ ಸಾಕು ಅವ್ರಿಗೆ ಏನ್ ಶ್ಯೂರಿಟಿ ಬೇಕು ಅದನ್ನೆಲ್ಲ ಈತನೇ ವ್ಯವಸ್ಥೆ ಮಾಡಿ ನಂತರ ಅದನ್ನು ಕೋರ್ಟ್ ಗೆ ಹಾಜರ್ಪಡಿಸಿ ಈತನ ಹೆಸರಲ್ಲಿ ಒಂದು ಬೈಲನ್ನು ಸಹ ಕೊಡಿಸಿ ಅವರನ್ನು ವಾಪಸ್ ಕರ್ಕೊಂಡು ಬರ್ತಿದ್ದ. ಬಳಿಕ ಅವರು ಹೊರಬಂದ ನಂತರ ಈತನಿಗೆ ಇಂತಿಷ್ಟು ಪೇಮೆಂಟ್ ಅಂತ ಮಾಡಿ ಆತನಿಗೆ ಒಂದು ದುಡ್ಡು ಸಹ ಕೊಟ್ಟಿರೋದ್ರಿಂದ ಇದು ಈತನ ಇದನ್ನೇ ಆತ ಬಂಡವಾಳ ಮಾಡಿಕೊಂಡು ಸುಮಾರು 4-5 ವರ್ಷಗಳಿಂದ ಈ ರೀತಿಯಾಗಿ ಒಂದು ಮೋಸ ಮಾಡೋದನ್ನ ಕಾಯಕ ಮಾಡ್ಕೊಂಡಿರ್ತಾನೆ. ಪ್ರತಿಮಾ, ಓಕೆ, ಧನ್ಯವಾದ ಮುನಿರಾಜು ತಮ್ಮೆಲ್ಲ ಮಾಹಿತಿಗೆ.